ಏನ್ರಿ ಮಾಡೋದೀಗ? ಈ ಭಾಸ್ಕರ್ ಇಂತ ತಪ್ಪು ಕೆಲಸ ಮಾಡ್ತಾನೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಅಯ್ಯೋ, ಇವನ್ ಭಾಸ್ಕರ್ ಅಲ್ಲ, ಭಾಸ್ಕರ್ ಅಣ್ಣ ವಿಜಯ್. ನಮ್ಗೆ ಹುಟ್ಟಿದ್ದು ಅವಳಿ ಚೌಳಿ ಮಕ್ಕಳು. ಹೌದಾ? ಅದಕ್ಕೆ ಅಂದ್ಕೊಂಡೆ ಭಾಸ್ಕರ್ ಆಗಿದ್ರೆ ಇಂಥ ಮುಟ್ಟಾಳ ಕೆಲಸ ಯಾಕೆ ಮಾಡ್ತಿದ್ದ? ಡ್ಯಾಡಿ ಇಲ್ಲಿದ್ಯಾ? ಡ್ಯಾಡಿ ನನಗೆ ಇನ್ಸಲ್ಟ್ ಮಾಡ್ತಾ ಇದ್ಯಾ? ನಾನು ಯಾರು? ಪೊಲೀಸ್ ಆಫೀಸರು, ಇಂಟೆಲಿಜೆಂಟ್ ಬ್ರೈನ್ ಆಫ್ ಇಂಡಿಯಾ. ಮುಚ್ಚಬಾಯ್. ನೀನ್ ಪೊಲೀಸ್ ಆಫೀಸರ್ ಆಗಿದ್ದಿದ್ರೆ ನಿಮ್ ತಾಯಿನ ಯಾಕೋ ಇಲ್ಲಿ ಕರ್ಕೊಂಡ್ ಬರ್ತಾ ಇದ್ದೆ? ಇನ್ನ 15 ನಿಮಿಷದಲ್ಲಿ ಭಾಸ್ಕರ್ ಇಲ್ಲಿ ಬರಲಿಲ್ಲ ಅಂದ್ರೆ ನೀವು ಮೂರು ಜನ ಸತ್ತು ಹೋಗ್ತೀರಾ. ಅರ್ಥ ಆಯ್ತಾ? ಥ್ಯಾಂಕ್ ಯು ಸರ್. ಡ್ಯಾಡಿ ಬಾಂಬ್ ಗಿಂತ ನನ್ನ ಬಾಂಬ್ ಸ್ಪೀಡ್ ಆಗಿ ಓಡ್ತಾ ಇದೆ. ಮೊದಲು ನಾನೇ ಡುಮ್ ಅನ್ಸ್ಕೊಂಡು ಮನೆ ಮುಂದೆ ಹೊಗೆ ಹಾಸ್ಕೊಡೋ ಪ್ರೋಗ್ರಾಮ್ ಇದೆ. ಪಾಪೋ ಗಣೇಶ, ಸ್ವಲ್ಪ ಸೀರಿಯಸ್ನೆಸ್ ಇಲ್ಲ, ಸುಮ್ಮನೆ ಇರು. ಗುಪ್ತಾ, ಹೇ ಗುಪ್ತಾ. ಬಾಬುಲಾಲ್, ಬಾಬುಲಾಲ್, ಏನಿದೆಲ್ಲ? ಶ್ರೀನಿವಾಸ ದೇವಸ್ಥಾನದ ಆಭರಣಗಳೆಲ್ಲ ಇಲ್ಲೇ ಇಟ್ಕೊಂಡು ಇಲ್ಲ ಅಂತ ನನ್ನ ಹತ್ರ ಸುಳ್ಳು ಹೇಳ್ತಾ ಇದೀಯ? ಧೋಕಾ ದೇಣ ಚಾತಾಯ್ತು ಮುಜೆ. ಬಾಬುಲಾಲ್, ಬಾಬುಲಾಲ್, ನೀನ್ ನನ್ನ ತಪ್ಪು ತಿಳ್ಕೊಂಡಿದ್ಯಾ? ಇದೆಲ್ಲ ಇಲ್ಲಿ ಇಟ್ಟಿರೋದೆ ನಿನಗೋಸ್ಕರ. ಗುಪ್ತಾ, ಯಾವಾಗ ಈ ನಿನ್ನ ಬಾಸ್ನ ನೀನಿಲ್ಲಿ ಕಟ್ ಹಾಕಿದೀಯೋ? ಅನ್ನ ಹಾಕು ಮನೆ ಕನ್ನ ಹಾಕು ತರ ಮಾಡಿದ್ಯೋ? ಮುಜೆ ಪತಾ ಹೇ ತೋ ಇಮಾನ್ದಾರ್ ನೀ, ನಮ ಕರಾಮ್ ಹೇ. ಬಾಬುಲಾಲ್ ಕರೆಕ್ಟ್ ಆಗಿ ಹೇಳಿದ್ರೆ ಮಿಸ್ಟರ್ ಬಾಬುಲಾಲ್, ಒಡವೆ ನಿಮಗೆ ಮಾರ್ಬೇಕು ಅಂತ ಹೇಳಿ ನಿಮ್ಮ ಹತ್ರ ಅಡ್ವಾನ್ಸ್ ತಗೊಂಡಿದ್ವಾ? ಆ ಮಾತು ಅವನಿಗೆ ಜ್ಞಾಪಿಸಿದ್ದಕ್ಕೆ ನಮ್ಮನ್ ಕಟ್ ಹಾಕಿದಾನೆ. ಧರ್ಮರಾಜ್ ಸಾಬ್ಕು ಕೋಲ್ದು ಬಾಬುಲಾ, ನೀ ನನ್ ತಪ್ಪು ತಿಳ್ಕೊಂಡಿದ್ಯಾ? ಅವನ್ ನನಗ್ ಬಾಸ್ ಅಲ್ಲ, ನಾನ್ ಅವನಿಗೆ ಬಾಸು. ಬೇಗ ಬಿಸಿರಯ್ಯ ಡೊಮ್ಮನ್ ಬಿಡತು. ಏನ್ ವೇಟ್ ಇದೆ ಇದು? ಆಫ್ಟರ್ ಆಲ್ ಇವನೊಬ್ಬ ಸಾಮಾನ್ಯ ದಿನಗೂಲಿ ಕೆಲಸಗಾರ. ಸಮಾಜ ದೃಷ್ಟಿಲಿ ಕಾನೂನಿನ ಕಣ್ಣಿಗೆ ನಾನು ಇವನ ಗ್ಯಾಂಗ್ ಲೀಡರ್ ಮಾಡಿಟ್ಟಿದ್ದೀನಿ. ಎಲ್ಲ ವ್ಯವಹಾರಗಳು ನೋಡ್ಕೊಳ್ತಾ ಇರೋದು ನಾನು, ನಾನೇ ಇಲ್ಲಿಗೆ ಬಾಸ್. ಡ್ಯಾಡಿ, ಈಗ್ಲಾದ್ರೂ ಗೊತ್ತಾಯ್ತಾ ನಮ್ ಭಾಸ್ಕರ್ ನಿರಪರಾಧಿ ಅಂತ? ಈ ಒಡವೆ ಎಲ್ಲ ನಿನಗೆ ಕೊಡ್ತೀನಿ, ಆದ್ರೆ ನೀನ್ ಸ್ವಲ್ಪ ಹೊತ್ತು ಕಾಯ್ಬೇಕು. ಯಾಕೆ? ಯಾಕೆ ಅಂದ್ರೆ ಇದನ್ನೆಲ್ಲ ಪರೀಕ್ಷೆ ಮಾಡಿ ನಿನಗೆ ಕೊಡ್ಬೇಕು. ಅದಕ್ಕೆ ಭಾಸ್ಕರ್ ಬರ್ಬೇಕು. ಅರೆ, ಭಾಸ್ಕರ್ ತೋ ಇದರಿಯೇ? ಇವನು ಭಾಸ್ಕರ್ ಅಲ್ಲ, ವಿಜಯ್. ಇಲ್ಲ ಮಿಸ್ಟರ್ ಬಾಬುಲಾಲ್, ಗುಪ್ತಾ ನಿಮಗೆ ಸುಳ್ಳು ಹೇಳ್ತಾ ಇದ್ದಾನೆ. ನಿಮ್ಮನ್ನ ಏಮಾಡಿಸೋದಕ್ಕೋಸ್ಕರ ಈ ಡ್ಯುಯಲ್ ರೋಲ್ ಕತೆ ಹೇಳ್ತಾ ಇದ್ದಾನೆ. ಓಹೋ, ತೋ ಹಮ್ಕೋ ಉಲ್ಲು ಬನಾ ರೇ ಹೋ. ಏಯ್, ಲೆ ಜಾಕೆ ಬಾಂಧೋ ಇಸ್ಕೋ. ಬಾಬುಲಾಲ್ ನನ್ನ ಮಾತು. ಅರೆ ನೀ ಜಾ ಬಾಬುಲಾಲ್, ಬಾಬುಲಾಲ್ ನನ್ನ ಮಾತು ಕೇಳ್ಮಾ ಬಾಲ. ಏಯ್ ಸುನೋ, ಯಾರು ನೀನು? ನಾನು ಆಭರಣಗಳನ್ನ ಪರೀಕ್ಷೆ ಮಾಡಕ್ ಬಂದಿದ್ದೀನಿ. ನೋಡಿದ್ರ ಮಿಸ್ಟರ್ ಬಾಬುಲಾಲ್, ಅವ್ನ ಯಾರು ಕರೆಸಿದ್ದೀವಿ ಕೇಳಿ? ಯಾರು ನಿನ್ನ ಕರೆಸಿದ್ದು? ಮಿಸ್ಟರ್ ಗುಪ್ತಾ ಅವರು. ಸುಳ್ಳು, ನಾನು ಕರೆಸಿಲ್ಲ. ಹ್ಮ್, ಡ್ಯಾಡಿ. ಶಶಿ, ಹೇಗಿದೆಯಪ್ಪ? ನೋಡಿದ್ರ ನನ್ನ ಮಗನ್ ತನ್ನ ಮಗ ಅಂತ ಹೇಳಿ ಹ್ಯಾಗ್ ನಿಮ್ ಮುಂದೆ ನಾಟಕ ಆಡ್ತಿದ್ದಾನೆ. ನಿನ್ನ ನಿಜವಾದ ತಂದೆ ಯಾರು ಅಂತ ಇವರಿಗೆಲ್ಲ ಹೇಳು. ಡ್ಯಾಡಿ, ನಿನಗೆ ಜನ್ಮ ಕೊಟ್ಟ